ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತನ ಕೃಪೆಯಿಂದ ಇನ್ನೊಂದು ಮುಂಜಾನೆಯಲ್ಲಿ ಈ ಉದಯ ಕಾಲದಲ್ಲಿ ನಾನು ನಿಮ್ಮೆಲ್ಲರನ್ನ ಭೇಟಿ ಮಾಡುವುದರಲ್ಲಿ ಸಂತೋಷ ಉಳ್ಳವನಾಗಿದ್ದೇನೆ. ದೇವರ ವಾಕ್ಯವನ್ನು ಕೇಳುವುದರಲ್ಲಿ ನೀವು ಕೂಡ ಸಂತೋಷ ಉಳ್ಳವರಾಗಿರಬೇಕು. ಯಾಕೆ ಈ ಮುಂಜಾನೆ ವೇಳೆಯಲ್ಲಿ ಒಂದು ಸೋತಂತ ಅನುಭವ ಒಂದು ವಿಧದಲ್ಲಿ ಅಯ್ಯೋ ಯಾಕೆ ನನ್ನ ಜೀವಿತ ಹೀಗಿದೆ ಅಂತ ಒಂದು ಪ್ರಶ್ನೆಯಲ್ಲಿ ಆರಂಭಿಸ್ತಾ ಇದ್ದೀರಾ? ಪ್ರಿಯ ದೇವಜನರೇ, ನೀವು ಸೋತು ಹೋಗುವ ಅವಶ್ಯಕತೆ ಇಲ್ಲ, ನೀವು ಕುಂದಿ ಹೋಗುವ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಇವತ್ತು ವಾಕ್ಯ ನಮ್ಮನ್ನು ಬಲಪಡಿಸ್ತಾ ಇದೆ. ಕೀರ್ತನೆ 28:8 ವಚನದಲ್ಲಿ ಯಹೋವನು ತನ್ನ ಜನರಿಗೆ ಬಲವು, ತಾನು ಅಭಿಷೇಕಿಸಿದವನಿಗೆ ಆಶ್ರಯ ದುರ್ಗವೂ ಆಗಿದ್ದಾನೆ. ಪ್ರಿಯ ದೇವಜನರೇ, ಯಹೋವನು ತನ್ನ ಜನರಿಗೆ ಬಲವು. ಹೌದು, ಇವತ್ತು ನೀವು ಯಾರ ಜನರಾಗಿದ್ದೀರಾ? ಯೇಸು ಸ್ವಾಮಿಯ ಮಕ್ಕಳಲ್ಲವಾ, ಯಹೋವನ ಜನರಲ್ಲವಾ ನೀವು? ಹೀಗಿರುವಾಗ ಇವತ್ತು ನಿಮಗೆ ಬಲ ಯೇಸು ಸ್ವಾಮಿ, ಇವತ್ತು ನಿಮಗೊಂದು ಶಕ್ತಿ ಅದು ಯಹೋವನಾದ ದೇವರು ಆಗಿದ್ದಾರೆ. ನಾವು ಅಂದ್ಕೊಳ್ಬೋದು ನಮ್ಮ ಜೀವಿತದಲ್ಲಿ, ಅಯ್ಯೋ ಎಷ್ಟೊಂದು ಬಾರಿ ಪ್ರಯತ್ನ ಮಾಡ್ತಾ ಇದ್ದೀನಿ, ಸೋತು ಹೋಗ್ತಾ ಇದ್ದೀನಿ. ಒಬ್ಬ ವಿಧದಲ್ಲಿ ನೋಡುವಾಗ ಒಂದು ಕುಂದಿ ಹೋದಂಥ ಅನುಭವದಲ್ಲಿ, ಒಂದು ಸೋತು ಹೋದಂಥ ಅನುಭವದಲ್ಲಿ ನಾನು ಬಲಹೀನಾಗಿ ನಡೆಯುತ್ತಾ ಇದ್ದೇನೆ. ನನ್ನ ಕೈಯಲ್ಲಿ ಯಾವ ಕಾರ್ಯಗಳು ಕೂಡ ಸಫಲ ಆಗ್ತಾ ಇಲ್ಲ, ನನ್ನ ಜೀವಿತದ ಯಾವ ಪ್ರಯತ್ನಗಳು ಕೂಡ ಅದು ಕೈಗೂಡ್ತಾ ಇಲ್ಲ, ನಾನು ಯಾವ ಮಾರ್ಗದಲ್ಲಿ ಹೋಗಬೇಕಂದ್ರೂ ಸೋಲನ್ನು ನೋಡ್ತಾ ಇದ್ದೀನಿ, ಕುಂದು ಹೋಗ್ತಾ ಇದ್ದೀನಿ ಅಂತ ನೀವೇನಾದರೂ ಅಂದುಕೊಳ್ಳುತ್ತಿರುವುದಾದರೆ ಇವತ್ತು ದೇವರು ನಿಮಗೆ ಬಲ. ವಾಕ್ಯ ಹೇಳ್ತಾ ಇದೆ, ದೇವರು ನಿಮಗೆ ಬಲವಾಗಿದ್ದಾರೆ. ಇವತ್ತು ನಮ್ಮ ಜೀವಿತದಲ್ಲಿ ಒಂದು ನಿರೀಕ್ಷೆ ಇರಬೇಕು, ಅದೆಂಥ ದೊಡ್ಡ ಬೆಟ್ಟ ಇರಲಿ ನನ್ನ ಮುಂದುಗಡೆ, ಆದರೆ ದೇವರು ನನ್ನ ಬಲವಾಗಿರುವಾಗ ನಾನು ಎಲ್ಲವನ್ನು ಕೂಡ ಗೆಲ್ಲಬಲ್ಲೆ ಅನ್ನುವ ಒಂದು ನಂಬಿಕೆ ಮತ್ತು ಧೈರ್ಯ ಇರಬೇಕು. ಇವತ್ತು ಆ ನಂಬಿಕೆಯನ್ನು ಹುಟ್ಟಿಸುವುದಕ್ಕೆ ಯೇಸು ಸ್ವಾಮಿ ಈ ವಾಕ್ಯವನ್ನು ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದರೆ, ಯಾವ ಕಾರ್ಯದಲ್ಲಿ ಸೋತು ಹೋಗ್ತಾ ಇದ್ದೀರಾ, ಕೆಲಸದ ವಿಷಯದಲ್ಲ, ಅನಾರೋಗ್ಯದ ವಿಷಯದಲ್ಲ, ಕುಟುಂಬ ನಡೆಸುವುದರಲ್ಲ, ಎಜುಕೇಷನ್ ಅದೆಲ್ಲವನ್ನು ಮ್ಯಾನೇಜ್ ಮಾಡುವುದರಲ್ಲ, ಯಾವುದೋ ಒಂದು ಕಾರ್ಯದಲ್ಲಿ ನೀವು ಸೋತು ಹೋಗ್ತಿರ್ಬೋದು, ಆದರೆ ಇವತ್ತು ನೀವು ಸೋಲದಂತೆ ನಿಮ್ಮ ಬಲಹೀನಾವಸ್ಥೆಯ ಸಮಯದಲ್ಲಿ ಆ ಒಂದು ವಿಧದಲ್ಲಿ ಇರುವಾಗ, ನೀವು ಬಲಹೀನರಾಗಿ ಇರುವಾಗ ಯಹೋವನು ನಿಮಗೆ ಬಲ ಆಗಿದ್ದಾರೆ. ಇನ್ನೇನು ನಾನು ಸೋತು ಹೋಗ್ತಾ ಇದ್ದೀನಿ, ನನ್ನ ಕೈ ಬಿಟ್ಟು ಹೋಗ್ತಾ ಇದೆ ಕಾರ್ಯ, ನಾನು ಇದರಲ್ಲಿ ಗೆಲ್ಲುವುದಿಲ್ಲ ಅಥವಾ ನನಗೆ ಜಯ ಸಿಗುವುದಿಲ್ಲ ಅಂತ ಅಂದುಕೊಳ್ಳುವ ವೇಳೆಯಲ್ಲಿಯೇ ಯಹೋವನು ನಿಮಗೆ ಬಲವಾಗಿದ್ದಾರೆ, ನಿಮಗೊಂದು ಧೈರ್ಯವನ್ನು ತಂದುಕೊಡ್ತಾರೆ. ಈ ಮುಂಜಾನೆಯಲ್ಲಿ ನೀವು ಇನ್ನೊಂದು ಹೊಸ ಕಾರ್ಯವನ್ನು ಆರಂಭಿಸಬೇಕು ಅಂದರೆ ಇದಕ್ಕೆ ಬಲ ಯಹೋವನಾದ ದೇವರು. ದೇವರು ನಮ್ಮ ಬಲವಾಗಿರುವಾಗ ನಾವು ಏನನ್ನ ಪ್ರಯತ್ನ ಮಾಡಿದ್ರೂ ನಾವು ಜಯ ಹೊಂದ್ಕೊಳ್ತೀವಿ. ತಾನು ಅಭಿಷೇಕಿಸಿದ್ದವನಿಗೆ ಆಶ್ರಯ ದುರ್ಗ ಆಗಿದ್ದಾರೆ. ಇವತ್ತು ನೀವೊಬ್ಬೊಬ್ಬರು ಕೂಡ ಅಭಿಷೇಕಿಸಲ್ಪಟ್ಟವರು, ನೀವೊಬ್ಬೊಬ್ಬರು ಕೂಡ ಕರ್ತನಿಂದ ಆಯ್ಕೆಗೊಂಡವರಾಗಿದ್ದೀರಾ. ಇವತ್ತು ನಿಮಗೆ ಕರ್ತನು ಆಶ್ರಯ ದುರ್ಗ, ನಿಮ್ಮ ಸುರಕ್ಷತೆಯ ಸ್ಥಳ ಅದು ಯೇಸು ಸ್ವಾಮಿ ಆಗಿದ್ದಾರೆ. ಈ ದಿನದಲ್ಲಿ, ಈ ಮುಂಜಾನೆಯಲ್ಲಿ ಕರ್ತನ ವಾಕ್ಯ ಪ್ರಕಾರ ಇವತ್ತು ನೀವು ಯಾವುದಾದ್ರೂ ಕಾರ್ಯದಲ್ಲಿ ಸೋತು ಹೋಗುತ್ತಿರುವುದಾದರೆ ಅಥವಾ ಬಲಹೀನರಾಗಿ ನಿಂತ ಸ್ಥಳದಲ್ಲಿ ನಿಂತಿರುವುದಾದರೆ ಯಹೋವನು ಇವತ್ತು ನಿಮಗೆ ಬಲವಾಗಿದ್ದಾರೆ. ತನ್ನ ಜನರಿಗೆ ಯೇಸು ಸ್ವಾಮಿಯೇ ಬಲ. ಇವತ್ತು ನಾವು ಇಷ್ಟೊಂದು ಬಲದಿಂದ, ಆರೋಗ್ಯದಿಂದ, ಸಂತೋಷದಿಂದ ಎಲ್ಲ ಕಾರ್ಯದಲ್ಲಿ ನಂಬಿಕೆಯಿಂದ ಮುಂದೆ ಸಾಗ್ತಾ ಇದ್ದೀವಿ ಅಂದರೆ ಅದಕ್ಕೆ ಬಲ, ಅದಕ್ಕೆ ಶಕ್ತಿ ಎಲ್ಲವೂ ಕೂಡ ಯೇಸು ಸ್ವಾಮಿ. ಅದೇ ಯೇಸು ಸ್ವಾಮಿ ಇವತ್ತು ನಿಮಗೂ ಕೂಡ ಬಲವಾಗಿದ್ದಾರೆ. ನಂಬಿಕೆಯಿಂದ ಪ್ರಾರ್ಥಿಸ್ರಿ. ಕರ್ತನಾದ ಯಹೋವನೇ ಸ್ತೋತ್ರ. ಹೌದು ಅಪ್ಪ, ಇವತ್ತು ನಿನ್ನ ಮಕ್ಕಳಿಗೆ ನೀನೇ ಬಲವಾಗಿದ್ದೀರಾ ಅಂತ ಹೇಳಿದಕ್ಕಾಗಿ ಸ್ತೋತ್ರ. ಅವ್ರು ಯಾವ ಕಾರ್ಯದಲ್ಲಿ ಸೋತು ಹೋಗ್ತಾ ಇದ್ರು, ಯಾವುದರಲ್ಲಿ ಅವರು ಪ್ರಯತ್ನಿಸಿ ಸೋಲನ್ನು ನೋಡ್ತಾ ಇದ್ರು, ಯಾವ ವಿಷಯದಲ್ಲಿ ಅವರು ಬಲಹೀನರಾಗಿ ನಿಂತಿದ್ದಾರೋ ಆ ವಿಷಯದಲ್ಲಿ ಕರ್ತನೆಪ್ಪ ನೀನೇ ಅವರಿಗೆ ಬಲವಾಗಿ ಕರ್ತನೆಪ್ಪ ಆಶೀರ್ವದಿಸು. ಅಪ್ಪ ನೀನೇ ಅವರ ಬಲವಾಗಿ ನಿಂತುಕೋ ಕರ್ತನೆಪ್ಪ. ಅವ್ರಿಗೊಂದು ಹೊಸ ಶಕ್ತಿಯನ್ನು ಕೊಡ್ರಿ. ನಿನ್ನ ಬಲದಿಂದ ಅವರು ಎಲ್ಲವನ್ನ ಕರ್ತನೆಪ್ಪ, ಎಲ್ಲ ಕಾರ್ಯಗಳನ್ನು ಅವರು ಮಾಡಿ ಮುಗಿಸುವಂತೆ ನೀನು ಸಹಾಯ ಮಾಡ್ರಿ. ಹಾಗೆ ಮಾಡಿದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ಒಂದೇ ನಾಮದಲ್ಲಿ ತಂದೆಯೇ, ಆಮೇನ್ ಆಮೇನ್. ದೇವರು ತಾನು ನಿಮ್ಮನ್ನು ಆಶೀರ್ವದಿಸ್ತಾರೆ. ಥ್ಯಾಂಕ್ ಯು. ನಮ್ಮನ್ನು ಸಂಪರ್ಕಿಸಬೇಕಾದ ಸ್ಥಳ ಗಾಡ್ಸ್ ಗ್ರೇಸ್ ಪ್ರೇಯರ್ ಹಾಲ್, ಸುಂಕದಕಟ್ಟೆ, ಮಾಗಡಿ ಮುಖ್ಯ ರಸ್ತೆ, ಬೆಂಗಳೂರು 560091. ಗೂಗಲ್ ಮ್ಯಾಪ್ಸ್ನಲ್ಲೂ ಕೂಡ ಗಾಡ್ಸ್ ಗ್ರೇಸ್ ಪ್ರೇಯರ್ ಹಾಲ್ ಎಂದು ನೀವು ಸರ್ಚ್ ಮಾಡಬಹುದು. ಫರ್ದರ್ ಡೀಟೇಲ್ಸ್ ಅಂಡ್ ಪ್ರೇಯರ್ ಸಪೋರ್ಟ್, ಕಾಂಟ್ಯಾಕ್ಟ್ ವರ್ಡ್ ಟು ವರ್ಡ್ ಮಿನಿಸ್ಟ್ರೀಸ್, ಬ್ಯಾಂಗ್ಲೋರ್. ಫೋನ್ 9008725814, 9008725815. God bless you.